ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಅಂದಾಗೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಹಾಗಾಗಿ ಹೊಸ ವಿಡಿಯೋವನ್ನು ಶುರು ಮಾಡಿ. ಮೊದಲನೇದಾಗಿ ನಿನ್ನೆ ಬೆಳಿಗ್ಗೆ ಏನಾಯ್ತು ಅನ್ನೋದರ ಒಂದು ಕುರಿತನ್ನು ನಿನ್ನೆನ ವಿಡಿಯೋದಲ್ಲಿ ಹಾಕಿದ್ದೆ. ಅದರ ನಂತರ ಏನಾಯ್ತು ಅನ್ನೋದನ್ನು ಸ್ವಲ್ಪ ನೋಡ್ಕೊಂಡು ಬನ್ನಿ. ಪ್ರತಿದಿನ ಧರಿಸೋದಕ್ಕೂ ಮೊದಲು ಏನು ಡ್ರೆಸ್ಸನ್ನು ಇಸ್ತ್ರಿ ಮಾಡ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಮೊದಲೇ ಇಸ್ತ್ರಿ ಮಾಡಿಟ್ರೆ ಯಾಕೋ ಸರಿ ಹೋಗೋದಿಲ್ಲ. ಇದು ಬಹಳ ವರ್ಷಗಳ ರೂಢಿ. ಸೊ ನಾನಿಲ್ಲಿ ನನ್ನ ಟಾಪನ್ನು ರಫ್ ಆಗಿ ಇಸ್ತ್ರಿ ಮಾಡ್ತಾ ಇದ್ದೀನಿ. ಈ ಕೆಳಭಾಗದಲ್ಲಂತೂ ವಿಡಿಯೋ ಮಾಡುವಾಗ ಕಾಣೋದಿಲ್ವಲ್ಲ. ಈ ರೀತಿ ಎಲ್ಲರೂ ಮಾಡ್ತಾರೆ ಅಂತ ಅನ್ಕೋತೀನಿ ನಾನು. ಈವನ್ ಆಫೀಸಿಗೆ ಹೋಗುವಾಗ ಕೂಡ ಪ್ಯಾಂಟ್ ಅಥವಾ ಲೆಗ್ಗಿಂಗ್ಸ್ಗೆ ಕೆಳಗಡೆ ಪಾರ್ಟ್ ಅಷ್ಟೇ ಇಸ್ತ್ರಿ ಮಾಡೋದು. ಹಾಗೆ ಓಕೆ, ಇಲ್ಲಿ ಕೂಡ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಇದು ಕಾಟನ್ ಡ್ರೆಸ್ ಆಗಿರೋದ್ರಿಂದ ತುಂಬಾ ಏನು ಇಸ್ತ್ರಿ ಬೇಕೇ ಬೇಕು. ತೊಳೆದು ಒಣಸಿದಾಗ ಸ್ವಲ್ಪ ತುಂಬಾ ನೆರೆ ಆಗುತ್ತೆ. ಸೊ ನಾನು ಕೆಳಗಡೆ ಪಾರ್ಟನ್ನು ರಫ್ ಆಗಿ ಇಸ್ತ್ರಿ ಮಾಡ್ತಾ ಇದ್ದೀನಿ, ಹಾಗೂ ಮೇಲ್ಗಡೆ ಪಾರ್ಟನ್ನು ನೀಟಾಗಿ ಇಸ್ತ್ರಿ ಮಾಡ್ಕೊತೀನಿ. ಅಂದಾಗೆ ಮಕ್ಕಳ ಯೂನಿಫಾರ್ಮ್ ಇರಲಿ ಅಥವಾ ಮನೆಯವರ ಶರ್ಟ್ ಪ್ಯಾಂಟ್ ಇರಲಿ, ಅವುಗಳೆಲ್ಲ ಮೊದಲೇ ಮಾಡಿಡೋದು ಅವೆಲ್ಲ ಓಕೆ. ಬಟ್ ಅದೇನೋ ಗೊತ್ತಿಲ್ಲ ನನಗೆ ಮಾತ್ರ ಸ್ವಲ್ಪ ಊರಿಗೆಲ್ಲ ಹೋಗುವಾಗ ಮೊದಲೇ ಇಸ್ತ್ರಿ ಮಾಡ್ಕೊಂಡು ಬ್ಯಾಗಲ್ಲಿ ತುಂಬ್ಕೊಂಡು ಹೋಗ್ತೀವಲ್ವಾ. ಸೊ ಅದೇನೋ ಅಷ್ಟು ಸರಿ ಆಗೋದೇ ಇಲ್ಲ. ಪ್ರತಿದಿನ ಧರಿಸೋದಕ್ಕೂ ಮೊದಲು ಇಸ್ತ್ರಿ ಮಾಡ್ಕೊಂಡು ಗರಿ ಇಸ್ತ್ರಿ ಮಾಡ್ಕೊಂಡು ಹಾಕ್ಕೊಳ್ಳೋದೇ ಇಷ್ಟ. ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಪುಟ್ಟ ಗಾರ್ಡನ್. 2 ಇಂಡೋರ್ ಬುಷ್ ಟೈಪ್ ಪ್ಲಾಂಟ್ಸ್ ಇದೆ. 2 ಥರದ ಮನಿ ಪ್ಲಾಂಟ್ಸ್ ಇದ್ದಾವೆ. ಆ್ಯಕ್ಚುಲಿ 4 ಪಾಟ್ ಖರೀದಿ ಮಾಡಿದ್ದೆ. ಸೊ ಅದರಿಂದ ಮತ್ತೊಂದು 2-3 ಜಾಸ್ತಿ ಆಗಿದೆ. ಮನಿ ಪ್ಲಾಂಟನ್ನು ಹಾಗೆ ಪ್ರೊಪಗೇಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿರೋ ಡಬ್ಬಗಳು, ಐಸ್ ಕ್ರೀಮ್ ಡಬ್ಬ, ಎಣ್ಣೆ ಕ್ಯಾನ್ ಇವುಗಳಿಂದನೇ ನಾನು ಮಾಡ್ತಾ ಇದ್ದೀನಿ. ನನ್ನ ಗಾರ್ಡನ್ ಕಥೆನೂ ಇನ್ನೊಮ್ಮೆ ಹೇಳ್ತೀನಿ. ಸೊ ಅದರ ನಂತರ ಅಮ್ಮನಿಗೆ ಫೋನ್ ಮಾಡೋ ಕೆಲಸ. ಸೊ ಮೊದಲಿಂದನೂ 10 ಗಂಟೆ ಯೂಶ್ವಲ್ ಟೈಮ್ ಅಮ್ಮಂಗೆ ಕಾಲ್ ಮಾಡೋದು. 9:45ರಿಂದ 10 ಗಂಟೆ ಒಳಗಡೆ ಅಮ್ಮನ ಹತ್ರ ಮಾತಾಡಿ ಮುಂದೆ ಕೆಲಸ ಶುರು ಮಾಡ್ತೀನಿ. ನಾನು ಎಡಿಟಿಂಗ್ ಮಾಡೋದಕ್ಕೆ ಕೂರ್ತಾ ಇದ್ದೀನಿ. ಸೊ ಇದರಲ್ಲಿ ನನ್ನ ಫುಟೇಜ್ ಇದೆ. ಈಗ ಬೆಳಗ್ಗೆಯಿಂದ ಏನು ರೆಕಾರ್ಡ್ ಮಾಡಿದ್ದೀನಿ ಅದೆಲ್ಲ ಇದೆ. ನನ್ನ ಲ್ಯಾಪ್ಟಾಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಡಿಟಿಂಗ್ ಮಾಡ್ತೀನಿ. ಈ ಮೊಬೈಲ್ ಚಾರ್ಜರ್ ಇದೆ ಅಲ್ವಾ, ಇದು OnePlus. ಸೊ ಇದ್ರ ಕೇಬಲ್ ನನ್ನ ಫ್ರೆಂಡು. ಈ ರೀತಿಯಾಗಿ ನಾನು ನನ್ನ ಲ್ಯಾಪ್ಟಾಪ್ಗೆ ಇದನ್ನ ಕನೆಕ್ಟ್ ಮಾಡ್ಕೊತೀನಿ. ಎಸ್, ಈ ರೀತಿ ಕನೆಕ್ಟ್ ಮಾಡಿಕೊಂಡು ಫೈಲ್ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ. ಈಗ ನೋಡ್ತಾ ಇರೋದು ಮಧ್ಯಾಹ್ನ ಮೇಲಿನ ಕ್ಲಿಪ್ಪು. ಆ್ಯಕ್ಚುಲಿ ಮಧ್ಯಾಹ್ನದವರೆಗೆ ನಾನು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದ್ರಲ್ಲೇ ಆಯಿತು. ಮೀನ್ ವೈಲ್ ಏನಾಯಿತು ಅಂತಂದರೆ ನಾನು ವಾಟ್ಸಪ್ ಚೆಕ್ ಮಾಡಿರಲೇ ಇಲ್ಲ. ಅಲ್ಲಿ ಕ್ಲೈಂಟಿಂದ ಒಂದು ಮೆಸೇಜ್ ಇತ್ತು 11:00ವರೆಗೆ ಮಾತಾಡೋಣ ಅಂತ. ಬಟ್ ನಾನು ಅದನ್ನು ಮಿಸ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಅವರಿಗೆ ವಾಪಸ್ ಮೆಸೇಜ್ ಮಾಡಿದೆ. ಸೊ ಮತ್ತೆ 4:00ವರೆಗೆ ಮೀಟಿಂಗ್ ಫಿಕ್ಸ್ ಆಯಿತು. ನಾನು ಮೀಟಿಂಗಲ್ಲಿ ಏನೇನು ಮಾತಾಡಬೇಕು ಅನ್ನೋದನ್ನೆಲ್ಲ ನೋಟ್ ಮಾಡ್ಕೋತಾ ಇದ್ದೀನಿ ನೋಟ್ಬುಕ್ಕಲ್ಲಿ. ಅದರ ನಂತರ ಇಲ್ಲಿ ಕಣ್ಣು ಮುಚ್ಚಿ ಕೂತಿದ್ದೀನಲ್ವಾ, ಒಂದು ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ಈ ಥರ ನಾನು ಯಾವುದೇ ಕ್ಲೈಂಟ್ ಹತ್ರ ಮಾತಾಡುವಾಗ ಮನಸ್ಸಿನಲ್ಲಿಯೇ ಒಂದು ಸಂಕಲ್ಪವನ್ನು ಮಾಡ್ಕೋತೀನಿ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಇದೇನೆಂದರೆ ನೋಡಿ, ಯಾವುದೇ ಪೂಜೆ ಪುನಸ್ಕಾರ ಮಾಡುವಾಗ ಮೊದಲನೇದಾಗಿ ಪುರೋಹಿತರು ನಿಮಗೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಅಂದರೆ ನಿಮಗೆ ಏನಾಗಬೇಕು, ಏನು ಬೇಕು ಇದರಿಂದ ಅನ್ನೋದನ್ನು ಮೊದಲು ನಾವು ನಮ್ಮ ಮನಸ್ಸಿನಲ್ಲಿ ಅದ್ರ ಬಗ್ಗೆ ಕ್ಲಾರಿಟಿ ಇರಬೇಕು ಅನ್ನೋದು ಅದರ ಉದ್ದೇಶ. ಅದರ ನಂತರ ನಾವು ಮಾಡಬೇಕಾದ ಕೆಲಸ ಮಾಡಬೇಕು, ನಮ್ಮ ಡ್ಯೂಟಿ ಮಾಡಬೇಕು ಅಲ್ವಾ. ಸೊ ನಾನೀಗ ಆ ಮೀಟಿಂಗಲ್ಲಿ ಅವ್ರ ಹತ್ರ ಏನೇನು ಮಾತಾಡಬೇಕು ಅನ್ನೋದನ್ನು, ನಾನೇನನ್ನು ಮರಿಬಾರ್ದು ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಎಲ್ಲವನ್ನು ಕೂಡ ನೋಟ್ ಮಾಡ್ಕೋತಾ ಇದ್ದೀನಿ. ಈಗ ನಾನೇನು ಸಂಕಲ್ಪ ಮಾಡ್ಕೊಳ್ಳೋ ಬಗ್ಗೆ ಹೇಳಿದ್ನಲ್ವಾ. ಸೊ ಇದರ ಸೈಂಟಿಫಿಕ್ ಪ್ರೂಫ್ ನನ್ನ ಹತ್ರ ಏನೂ ಇಲ್ಲ. ಬಟ್ ನನಗೆ ಅದರ ಅನುಭವ ಆಗಿದೆ. ಆದ್ದರಿಂದ ನಾನು ಇದನ್ನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಯಾವುದೇ ಕೆಲಸ, ಇದು ಯಾವುದೇ ಒಂದು ಏನು ಬಿಸ್ನೆಸ್ ರಿಲೇಟೆಡ್ ಅಂತ ಅಂದ್ಕೋಬೇಡಿ. ಒಂದು ಅಡುಗೆ ಮಾಡುವಾಗ ಕೂಡ ಮೊದಲನೇದಾಗಿ ಶುರು ಮಾಡುವಾಗ ಮನಸ್ಸಿನಲ್ಲಿ ನೀವು ಇವತ್ತಿನ ಅಡುಗೆ ತುಂಬ ರುಚಿಯಾಗತ್ತೆ, ಈ ರೀತಿಯಾಗಿ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅದು ಹಾಗೇ ಆಗತ್ತೆ. ಓಕೆ, ಕೆಲವೊಮ್ಮೆ ಆಗದೇ ಇರುವಾಗ ಇದು ವರ್ಕ್ ಆಗಲ್ಲ, ಇದು ಏನು ಇದಿಲ್ಲ ಅಂತ ಅಂದ್ಕೋಬೇಡಿ. ಬಟ್ ಮೋಸ್ಟ್ ಆಫ್ ದ ಟೈಮ್ಸ್ ಇಟ್ ವರ್ಕ್ಸ್. ಬಟ್ ನಮ್ಮ ಎನರ್ಜಿ ಲೆವೆಲ್ಲು ಆ ಲೆವೆಲ್ಗೆ ಮ್ಯಾಚ್ ಆದಾಗಲೆಲ್ಲ ಇದು ವರ್ಕ್ ಆಗುತ್ತೆ. ಅಂದಹಾಗೆ ಇವತ್ತಿನ ಕಾಲ್ ಬಗ್ಗೆ ನಿಮಗೆ ಹೇಳಲೇಬೇಕು.
4:30ಗೆ ಶೆಡ್ಯೂಲ್ ಆದ ಕಾಲು ಆಗ ಕಂಟಿನ್ಯೂ ಆಗಲಿಲ್ಲ. ಅದರ್ ಪಾರ್ಟಿ ವಾಸ್ ಬ್ಯುಸಿ. ಸೊ ಮತ್ತೆ ಅವರು ಮುಂದೆ ಮುಂದೆ ಹಾಕ್ತಾನೆ ಹೋದರು. ಸೊ ಸಾಯಂಕಾಲ ಆಯಿತು. ನಾನು ಅವತ್ತಿನ ನಿನ್ನೆಯ ಕೆಲಸಗಳನ್ನೆಲ್ಲ ಕ್ಲೋಸ್ ಮಾಡಿ ಆರಾಮಾಗಿ ಮನೆಯಲ್ಲಿ ಏನು ಬೇರೆ ಕೆಲಸ ಮಾಡ್ತಾ ಇದ್ದೆ. ಸೊ ಆಗ ಅವರಿಂದ ಮತ್ತೆ ಕಾಲ್ ಬಂತು. ಮೀನ್‌ವೈಲ್ ನಾನೇನು ಮಾಡಿದ್ದೆ ಅಂತಂದರೆ, ಈಗ ಕಾಲು ಒನ್ ಟು ಒನ್ ಮಾತಾಡ್ಲಿಕ್ಕೆ ಆಗಲಿಲ್ವಲ್ಲ ಅಂತ ಹೇಳಿಬಿಟ್ಟು ಒಂದು ವಾಯ್ಸ್ ನೋಟ್ ರೆಕಾರ್ಡ್ ಮಾಡಿ ನಾನು ಏನೇನು ಹೇಳಬೇಕು ಅವರಿಗೆ ಅದೆಲ್ಲವನ್ನು ಹೇಳಿ ಆ ವಾಯ್ಸ್ ನೋಟನ್ನು ಅವರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದೆ. ಬಟ್ ಅವರು ಡೇ ಎಂಡಲ್ಲಿ ಅದನ್ನು ನೋಡಿದ್ರಂತೆ. ಬಟ್ ಶಿ ಕುಡ್ ನಾಟ್ ಲಿಸನ್ ಟು ಇಟ್. ಮತ್ತು ಅವರಾಗಿ ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿದ ಮೇಲೆ ನಾವು ಒಂದು 10 ನಿಮಿಷ ಮಾತಾಡಿದ್ವಿ. ಆ್ಯಂಡ್ ಫೈನಲಿ ಇದು ಕ್ರ್ಯಾಕ್ ಆಯಿತು. ಈ ಬಿಸ್ನೆಸ್ ನನಗೆ ಸಿಕ್ತು. ಓಕೆ. ಸೊ ಐ ಆಮ್ ವೆರಿ ಹ್ಯಾಪಿ. ಹಾಗೂ ನನ್ನ ದೇವರ ಮೇಲೆ ಭಕ್ತಿ ಅಂತ ಹೇಳಿ ಅಥವಾ ಒಂದು ಪಾಸಿಟಿವ್ ಎನರ್ಜಿ, ಒಂದು ಪಾಸಿಟಿವಿಟಿ ಮೇಲೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇರ್ಬೋದು. ಸೊ ಅವುಗಳ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಅದು ಸಂಕಲ್ಪ ಮಾಡ್ಕೊಳ್ಳೋದು ಹಾಗೂ ಎಂಡ್ ಪಾಯಿಂಟನ್ನು ಕೊನೆಯಲ್ಲಿ ನಮಗೆ ಏನು ಬೇಕು ಅನ್ನೋದನ್ನು ವಿಜುವಲೈಸ್ ಮಾಡ್ಕೊಳ್ಳೋದು. ಸೊ ವಿಜುವಲೈಸೇಷನ್ ಹೆಲ್ಪ್ಸ್. ತುಂಬ ಜ್ಞಾನ ಕೊಟ್ಬಿಟ್ಟೆ ಅನ್ಸುತ್ತೆ. ಬೋರ್ ಆಗಿದ್ರೆ ಸಾರಿ. ಕಮಿಂಗ್ ಬ್ಯಾಕ್. ಈಗ ಬೇಸಿಗೆ ಕಾಲದಿಂದ ಮಳೆಗಾಲ ಶುರು ಆಗ್ತಾ ಇದೆ, ಅಂದ್ರೆ ಸೀಸನ್ ಚೇಂಜ್ ಆಗ್ತಾ ಇದೆ. ನಾರ್ಮಲಿ ಸೀಸನ್ ಚೇಂಜ್ ಆಗುವಾಗ ಕೆಮ್ಮು, ಜ್ವರ ಇವೆಲ್ಲ ಬರ್ತವೆ. ನಾರ್ಮಲಿ ಎಲ್ಲರ ಮನೆಯಲ್ಲೂ ಯೂಶುವಲಿ ಈಗ ನೀವು ಜೊತೆಗೆ ಮಾವಿನ ಸೀಸನ್ ಬೇರೆ. ಸೊ ಹೀಟ್ ಆಗ್ಬಿಟ್ಟು, ಗರ್ಮಿ ಆಗ್ಬಿಟ್ಟು ಗಂಟಲು ಕಟ್ಟೋದು, ಧ್ವನಿ ಹೊರಟೋಗೋದು, ಹಾಗೂ ಕೆಮ್ಮು ಮತ್ತು ಅಲೈಡ್ ಏನೇನು ಅದ್ರ ಜೊತೆಗೆ ಏನೇನು ಬರುತ್ತವಲ್ಲ, ಇದು ನಾರ್ಮಲಿ ಎಲ್ಲರ ಮನೆಯಲ್ಲೂ ಇರುವಂತದ್ದೇ. ಸೊ ಕೆಲವೊಮ್ಮೆ ನೆಗಡಿ ಕೆಮ್ಮಿಗೆ ಅದು ಒಂದು ಗಾದೆನೇ ಇದೆ ಅಲ್ವಾ, ನೆಗಡಿ ಕೆಮ್ಮಿಗೆ ನೀವು ಏನು ಮಾಡಿದ್ರು 1 ವಾರ ಬೇಕು. ಲೈಕ್ ಔಷಧ ತಗೊಂಡ್ರೆ 1 ವಾರ, ಔಷಧ ತಗೊಳ್ದೇ ಇದ್ರು 1 ವಾರ, ಆ ರೀತಿಯಾಗಿ ಹೇಳ್ತಾರೆ. ಆದ್ರೆ ನಮ್ಮ ರಿಕವರಿಯನ್ನು ಸ್ವಲ್ಪ ಬೇಗ ಆಗೋದಕ್ಕೆ ನಾವು ಕಷಾಯ ಕುಡಿಬಹುದು. ಇದು ನಮ್ಮ ಏನ್ಷಿಯಂಟ್ ಕಾಲದಿಂದಲೂ ನಡ್ಕೊಂಡ್ ಬಂದಿರೋದು. ಹರ್ಬಲ್ ಟೀ ಅಂತ ಹೇಳ್ತಾರಲ್ಲ, ಅದು ಕಷಾಯ. ಸೊ ಕಷಾಯ ಏನ್ ಮಾಡುತ್ತೆ, ಸ್ವಲ್ಪ ಏನಾದ್ರೂ ಸೂಚನೆ ಕಂಡ ತಕ್ಷಣ, ಅಂದ್ರೆ ಗಂಟಲು ಕೆರೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ತಲೆನೋವು ಶುರು ಆಗುತ್ತೆ, ಅಥವಾ ಹೀಟ್ ಆಗಿದೆ ಅನ್ನೋ ಯಾವುದೇ ಲಕ್ಷಣ ಕಂಡಾಗ ಈ ಕಷಾಯವನ್ನು ಕುಡಿಯೋದಕ್ಕೆ ಶುರು ಮಾಡಿದ್ರೆ ತುಂಬಾನೇ ರಿಲೀಫ್ ಸಿಗತ್ತೆ. ಇದು ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಂತೂ ಇದು ಕಾಯಂ ಇದ್ದೇ ಇರತ್ತೆ. ಅಂದ್ರೆ ಯಾವುದೇ ಸೀಸನ್ ಚೇಂಜ್ ಆಗುವಾಗ ಅಥವಾ ಯಾವುದೇ ಕಾರಣಕ್ಕೆ ಸ್ವಲ್ಪ ಹೀಟ್ ಆಯ್ತು ಅಂತ ಅನ್ಸಿದ್ರೆ ಫಸ್ಟ್ ಏಡ್ ಅಂತ ಹೇಳ್ತೀವಲ್ಲ, ಫಸ್ಟ್ ಹೋಮ್ ರೆಮಿಡಿ ಅದೇನೆ. ಸೊ ಈ ಕಷಾಯ ಹೇಗ್ ಮಾಡ್ಬೇಕು ಅನ್ನೋದನ್ನ ಈ ಒಂದು ಪುಟ್ಟ ವಿಡಿಯೋ ಇದೆ, ಅದನ್ನ ಇದ್ರ ನಂತರ ಪ್ಲೇ ಮಾಡ್ತೀನಿ, ನೋಡ್ಕೊಂಡ್ ಬನ್ನಿ. ಹಾಗೂ ಇದನ್ನ ಬೇಕಾದಾಗ ಟ್ರೈ ಮಾಡಿ. ಯಾಕಂದ್ರೆ ಡೈರೆಕ್ಟ್ಲಿ ನಾವು ಇಂಗ್ಲಿಷ್ ಮೆಡಿಸಿನ್ ತಗೊಳಕ್ಕೆ ಸ್ವಲ್ಪ ಹೆದರ್ತೀವಲ್ವಾ ಈಗ, ಯಾಕಂದ್ರೆ ಇಂಗ್ಲಿಷ್ ಮೆಡಿಸಿನ್ ಸೈಡ್ ಎಫೆಕ್ಟ್ ಕೂಡ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾರೆ. ಅದರಿಂದ ಸೊ ಟು ಸ್ಟಾರ್ಟ್ ವಿತ್ ಹೋಮ್ ರೆಮಿಡೀಸ್ ಆರ್ ದ ಬೆಸ್ಟ್ ಅಲ್ವಾ. ಈ ವಿಡಿಯೋ ನೋಡ್ಕೊಂಡು ಬನ್ನಿ. 3 ಗ್ಲಾಸ್ ನೀರು, 4 ಚಮಚ ಮೆಂತೆ, ಕೊತ್ತಂಬರಿ ಬೀಜ 2 ಚಮಚ, ಜ್ಯೇಷ್ಠ ಮಧು, ಇದನ್ನು ಸ್ವಲ್ಪ ಜಜ್ಜಿ ಹಾಕಬೇಕು. ಈಗ ಇದನ್ನು ಕುದಿಸೋದಕ್ಕೆ ಇಟ್ಬೇಡ. ಈ 3 ಗ್ಲಾಸ್ ಏನು ತೊಗೊಂಡಿದ್ದೀವಿ, ಇದು 2 ಗ್ಲಾಸ್ ಆಗೋವರೆಗೆ ಕುದಿಸ್ಬೇಕು. ಸಣ್ಣ ಉರಿಯಲ್ಲಿ ಕುದಿಸೋದಕ್ಕೆ ಇಟ್ಟಿದ್ದೀನಿ. ಇದು ಸರಿಸುಮಾರು 8ರಿಂದ 10 ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ, ಇಷ್ಟು ಚೆನ್ನಾಗಿ ಕುದಿದ ಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ನಾವು ಕೆಳಗೆ ಇಳಿಸಿ ಇಟ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ಮೇಲೆ ಇದು ಈ ಥರ ಕಾಣುತ್ತೆ. ಜ್ಯೇಷ್ಠ ಮಧು ಚೆನ್ನಾಗಿ ರಸ ಬಿಟ್ಟಿದೆ. ಈಗ ಇದನ್ನು ಸೋಸ್ಕೊಳ್ಳೋಣ. ಈಗ ಕಷಾಯ ರೆಡಿಯಾಗಿದೆ. ಇದಕ್ಕೆ ಸ್ವೀಟ್ ಬೇಕಂದರೆ, ಸಿಹಿ ಬೇಕಂದರೆ ಕುದಿಸುವಾಗಲೇ ಬೆಲ್ಲ ಹಾಕ್ಬೋದು, ಇಲ್ಲ ಈ ಸ್ಟೇಜಲ್ಲಿ ಸಕ್ಕರೆ ಕೂಡ ಹಾಕ್ಕೋಬೋದು. ಇದನ್ನು ಒಂದು ಸ್ವಲ್ಪ ಹಾಲು ಸೇರಿಸ್ಕೊಂಡು ಕೂಡ ಕುಡಿಬೋದು. ಇದನ್ನು ದಿನಕ್ಕೆ 2ರಿಂದ 3 ಸಾರಿ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕುಡಿತಾ ಇದ್ದರೆ ನೆಗಡಿ ಕೆಮ್ಮು ಕಡಿಮೆ ಆಗುತ್ತೆ. ಮತ್ತು ಇದು ಒಂದು ಅತ್ಯುತ್ತಮ ಮನೆ ಔಷಧ ಕೂಡ. ಈ ಕಷಾಯ ಮಾಡೋದು ಎಷ್ಟು ಸುಲಭ ಅಂತ ಗೊತ್ತಾಯ್ತಲ್ವಾ, ನೀವು ಕೂಡ ಇದನ್ನ ಟ್ರೈ ಮಾಡಿ. ಅಂದಾಗೆ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಈ ವಿಡಿಯೋ ಹೇಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Until then, take care. Bye bye.